ಈ ಮಳೆಗಾಲದಲ್ಲಿ ಬೆಂಗಳೂರಿನಲ್ಲಿ ಈ ವರ್ಷ ಮಳೆನೇ ಇಲ್ಲ ಅನ್ಕೊಳ್ತಾ ಇತ್ತು. ಅವಾಗವಾಗ ಬಂದು ಹೋಗ್ತಾ ಇತ್ತು ಸಣ್ಣ ಪ್ರಮಾಣದಲ್ಲಿ. ಬಟ್ ನಿನ್ನೆ ರಾತ್ರಿ ಶುರುವಾದಂಥ ಮಳೆ ಬೆಳಗಿನ ಜಾವದವರೆಗೂ ಕೂಡ ಮಳೆ ಸುರಿದಿದೆ. ನಗರಾದ್ಯಂತ 60 ಮಿಲಿಮೀಟರ್ ಮಳೆ ಆಗಿದೆ. ವಿಂಡ್ಸನ್ ಬ್ಯಾನರ್ ಬ್ರಿಡ್ಜ್ ಸರ್ವಿಸ್ ರೋಡ್ನಲ್ಲಿ ಸಮಸ್ಯೆ ಆಗಿದೆ. ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ರಸ್ತೆ ಸಂಪೂರ್ಣ ಜಲಾವೃತವಾಗಿದೆ. ಹೆಬ್ಬಾಳ ಫ್ಲೈಓವರ್, ನಾಗವಾರ ರಸ್ತೆಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಇದೆ. ಟ್ರಾಫಿಕ್ ಜಾಮ್ ಅಂತೂ ಕೇಳೋಕ್ಕೆ ಹೋಗ್ಬೇಡಿ. ಇವತ್ತು ಎಲ್ಲಾದರೂ ಒಂದು 15-20 ನಿಮಿಷ ಅಥವಾ ಅರ್ಧ ಗಂಟೆಯಲ್ಲಿ ಬರೋ ಜಾಗ ಇದ್ರೆ 1 ಗಂಟೆ ಬೇಕಾಗುತ್ತೆ. ಮಾರುತಹಳ್ಳಿ ಸೋನೆಸ್ಪಾ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ ಜಲಾವೃತವಾಗಿ ಹೋಗಿದೆ. ಮುಂದಿನ 3-4 ದಿನ ಭಾರಿ ಮಳೆಯ ನಿರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ಭಾರಿ ಬಿಸಿಲಿತ್ತು ಬೆಂಗಳೂರಿನಲ್ಲಿ. ಅದರ ಪರಿಣಾಮ ಮಳೆ ಆಗತ್ತೆ ಅನ್ನುವಂಥದ್ದು ಇತ್ತು. ಬಟ್ ಅದು ನಿನ್ನೆ ರಾತ್ರಿಯಿಂದ ಸುರಿದ ಮಳೆ ಬೆಳಗ್ಗಿನ ಜಾವದವರೆಗೂ ಮಳೆ ಸುರಿದು ಈ ರೀತಿಯಾಗಿ ಎಲ್ಲ ಕಡೆಯೂ ಕೂಡ ನೀರು ನಿಂತ್ಕೊಂಡಿದೆ. ಈ ದೃಶ್ಯವನ್ನು ನೋಡಿ, ಇದು ಹೆಬ್ಬಾಳದಲ್ಲಿರುವಂಥ ದೃಶ್ಯ. ಬೆಳಗಿನ ಜಾವದಲ್ಲಿ ಕಾಣಿಸ್ತಾ ಇದ್ದಂಥ ದೃಶ್ಯ ನಿಮಗೆ. ಜಾಮ್ ಪ್ಯಾಕ್ ಆಗಿ ಹೋಗ್ಬಿಟ್ಟಿದೆ ಎಲ್ಲ ಕಡೆಯೂ ಕೂಡ. ಟ್ರಾಫಿಕ್ ಜಾಮ್ ಅಂತೂ ಯಾವ ರೀತಿಯಲ್ಲಿತ್ತು ಅಂದರೆ, ಇವತ್ತು ನಿಮಗೆ 20-25 ನಿಮಿಷ ಅಥವಾ ಅರ್ಧ ಗಂಟೆಗೆ ಬರುವಂಥ ಜಾಗಗಳಿದ್ರೆ 1 ಗಂಟೆ ಬೇಕಾಗಿತ್ತು ಬರೋಕ್ಕೆ. ಅಷ್ಟೊಂದು ಜಾಮು. ಸರಿ ಸುಮಾರು 1/4 ಕಿಲೋಮೀಟರ್ವರೆಗೂ ಕೂಡ ಟ್ರಾಫಿಕ್ ಜಾಮ್ ಆಗಿರುವಂಥ ದೃಶ್ಯಗಳೇ ಬೆಳಗಿನ ಜಾವದಲ್ಲಿ ಕಾಣ್ತಾ ಇದ್ದಿತ್ತು. ನೋಡಿ ಇಲ್ಲಿ ಅರ್ಲಿ ಮಾರ್ನಿಂಗ್ ಎಲ್ಲ ಕಡೆ ಕೂಡ ನೀರು ನಿಂತ್ಕೊಂಡಿದೆ. ಈ ಪ್ರಮಾಣದಲ್ಲಿ ಗಾಡಿ ನಿಂತು ಹೋಗ್ಬಿಟ್ರೆ ಅವ್ನು ಮುಗಿದೋಯ್ತು, ಇನ್ನೂ ಜಾಮ್ ಆಗೋಗ್ಬಿಡುತ್ತೆ ಟ್ರಾಫಿಕ್. ಎಲ್ಲ ಕಡೆಯೂ ಕೂಡ ಇದೇ ಪರಿಸ್ಥಿತಿ. ಈ BBMP ಅವ್ರಿಗೆ ಹೇಳಿದ್ವಿ, ಮೋರಿ ಕ್ಲೀನ್ ಮಾಡ್ಕೊಳ್ಳಿ, ಮೋರಿ ಕ್ಲೀನ್ ಮಾಡ್ಕೊಳ್ಳಿ, ನಮಗೂ ಅದಕ್ಕೆ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರೆ ಅವರೆಲ್ಲ. ಇನ್ನು ಆ ನಾಗವಾರದಲ್ಲಿ ನೋಡಿ, ಈ ಜನಾನು ಅಷ್ಟೇ ಆ ಕುಡಿಯೋ ವಾಟರ್ ಬಾಟಲ್ ತಗೊಳ್ತಾರೆ ಅಂಗಡಿಯಲ್ಲಿ. ಆ ವಾಟರ್ ಬಾಟಲ್ಗಳನ್ನು ಕುಡಿದ್ಬಿಟ್ಟು ಬಿಸಾಕ್ತಾರೆ. ಅಲ್ಲೆಲ್ಲ ಬ್ಲಾಕ್ ಆಗಿದ್ದು ಅದೇ ವಾಟರ್ ಬಾಟಲ್ಗಳೇ. ಎಲ್ಲಿಂದ ಹೋಗ್ಬೇಕು ಅದು ಮೋರಿ ಕ್ಲೀನ್ ಆಗಬೇಕು ಅಂದರೆ? ನಮ್ಮ ಜನಕ್ಕೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಒದ್ದಾಡ್ತಾ ಇದ್ರೆ ಪಾಪ ಅಲ್ಲಿ ಪೊಲೀಸರು, ಆಮೇಲೆ ಆಫೀಸರ್ಸ್ಗಳೆಲ್ಲ ಬಂದು, ಅಲ್ಲಿ ಸಿಬ್ಬಂದಿಗಳು ಬಂದು ಅವರೆಲ್ಲ ಅದನ್ನು ಕ್ಲೀನ್ ಮಾಡಬೇಕು, ನೀರು ಹೋಗೋ ರೀತಿಯಲ್ಲಿ ಮಾಡಬೇಕು. ಗಾಡಿಗಳಲ್ಲಿ ರೀತಿ ಬಂದಾಗ ಬೀಳುತ್ತೆ. ಬೆಂಗಳೂರಿನಲ್ಲಿ ಬೆಳ್ಳಂಬೆಳಗ್ಗೆ ಸುರಿದ ಮಳೆಯಿಂದಾಗಿ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂಥದ್ದು, ಬಹುತೇಕ ರಸ್ತೆಗಳಲ್ಲಿ ನೀರು ತುಂಬಿಕೊಂಡಿರುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು ನಾನೀಗ ಚಿಕ್ಕಪೇಟೆಯ ಮೆಟ್ರೋ ಸ್ಟೇಷನ್ ಮುಂಭಾಗದಲ್ಲಿರುವಂಥದ್ದು. ಮೆಟ್ರೋ ಸ್ಟೇಷನ್ ಮುಂಭಾಗ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನೋದನ್ನು ನೀವು ನೋಡ್ತಾ ಹೋಗಿ, ಎಷ್ಟು ಮಟ್ಟಿಗೆ ಸಂಪೂರ್ಣವಾಗಿ ಅಂದರೆ ಏನು ರಸ್ತೆ ತುಂಬೆಲ್ಲ ನೀರು ತುಂಬಿಕೊಂಡಿರುವಂಥದ್ದು, ವಾಹನ ಸವಾರರು ಕೂಡ ಅದರಲ್ಲೇ ಪರದಾಡಿಕೊಂಡು ವಾಹನ ಚಾಲನೆ ಮಾಡ್ತಾ ಇರುವಂಥ ದೃಶ್ಯಗಳು ನಿಮಗೆ ಕಾಣ್ತಾ ಇದೆ. ಸುಮಾರು 3 ಅಡಿಯಷ್ಟು ನೀರು ರಸ್ತೆ ತುಂಬೆಲ್ಲ ತುಂಬಿಕೊಂಡಿರುವಂಥದ್ದು. ಇನ್ನೂ ನನ್ನ ಬಲಭಾಗಕ್ಕೂ ನೋಡೋದಾದರೆ 2 ವಾಹನಗಳು ರಸ್ತೆ ಅಂದರೆ ಮಳೆ ನೀರಲ್ಲೇ ಕೆಟ್ಟು ನಿಂತಿರುವಂಥ ಪರಿಸ್ಥಿತಿ ಕೂಡ ಕಾಣ್ತಾ ಇರುವಂಥದ್ದು. ಚಿಕ್ಕಪೇಟೆ ಸುತ್ತಮುತ್ತಲಿನ ಏರಿಯಾಗಳಲ್ಲಿ ಏನು ಎಲ್ಲ ನೀರು ಕೂಡ ಇದೇ ರಸ್ತೆಗೆ ಬಂದು ಈ ಜಾಗದಲ್ಲಿ ನಿಲ್ಲುವಂಥದ್ದು. ಬೆಳಗ್ಗೆ 4 ಗಂಟೆಯಿಂದ ಕೂಡ ಏನು ಮಳೆ ಸುರಿತಿತ್ತು, 6 ಗಂಟೆ ತನಕ ಮಳೆ ಆಯಿತು. ಅದು ಪರಿಣಾಮವಾಗಿ ಇಷ್ಟರ ಮಟ್ಟಿಗೆ ನೀರು ತುಂಬಿಕೊಂಡಿದೆ. ಅದು ದೃಶ್ಯಗಳಲ್ಲಿ ನೋಡಿ, ಒಂದು ಟಾಟೈಸ್ ವಾಹನ ಬರ್ತಾ ಇದೆ, ಎಷ್ಟರ ಮಟ್ಟಿಗೆ ನೀರು ಅಲ್ಲಿ ಬರ್ತಾ ಇದೆ ಅನ್ನೋದನ್ನು. ಮತ್ತು ಸಾಕಷ್ಟು ಅಲ್ಲೊಂದು ಓಮಿನಿ ವಾಹನ ಕೂಡ ಅದು ಕೆಟ್ಟು ನಿಂತಿರುವಂಥದ್ದು, ಅಂದರೆ ಗಾಡಿ ಮಳೆ ನೀರೆಲ್ಲ ಸೇರಿಕೊಂಡು ಹೋಗೋಕ್ಕಾಗ್ದೇ ಅಲ್ಲೇ ಕೆಟ್ಟು ನಿಂತಿದೆ. ಇನ್ನು ಆಟೋಗಳು ಕೂಡ ಹರಸಾಹಸ ಪಟ್ಕೊಂಡು ಅಂದರೆ ಬೇರೆ ದಾರಿ ಇಲ್ಲದೆ ಇದೇ ನೀರಲ್ಲೇ ಮೆತ್ತಗೆ ಆ ಗಾಡಿ ಚಾಲನೆ ಮಾಡ್ಕೊಂಡು ಬರ್ತಾ ಇರುವಂಥದ್ದು ನಮಗೆ ಕಾಣ್ತಾ ಇದೆ. ಚಿಕ್ಕಪೇಟೆ ಸುತ್ತಮುತ್ತಲಿನ ಬಹುತೇಕ ರಸ್ತೆಗಳಲ್ಲೆಲ್ಲ ಕೂಡ ಇದೇ ಪರಿಸ್ಥಿತಿ ನಮಗೆ ಕಾಣ್ತಾ ಇರುವಂಥದ್ದು. ಇಲ್ಲಿನ ಜನ ಕೂಡ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಬೆಳಗಿನ ಜಾವ ಇಲ್ಲಿ ಎದುರುಗಡೆ ಮೆಟ್ರೋ ಸ್ಟೇಷನ್ ಕೂಡ ಇರುವಂಥದ್ದು. ಆ ಮೆಟ್ರೋ ಸ್ಟೇಷನ್ನು ಅಂದರೆ ಆ ಮೇಯ್ನ್ ಗೇಟ್ ತನಕ ನೀರಿತ್ತು ಅನ್ನೋದ್ರ ಬಗ್ಗೆ ಅಲ್ಲಿನ ಸಿಬ್ಬಂದಿ ಹೇಳ್ತಾ ಇರುವಂಥದ್ದು. 5 ಗಂಟೆ ರಾತ್ರಿಯಲ್ಲಿ ಆ ಮೇಯ್ನ್ ಗೇಟ್ ತನಕ ನೀರಿತ್ತು. ನಂತರದಲ್ಲಿ ಈಗ ಸ್ವಲ್ಪ ಮಟ್ಟಿಗೆ ಮಳೆ ನೀರು ಪ್ರಮಾಣ ಕಡಿಮೆ ಆಗಿದ್ದರೂ ಕೂಡ ಅದರ ಎಫೆಕ್ಟ್ ಅಂದರೆ ನೀರು ಅಕ್ಕಪಕ್ಕ ಎಲ್ಲೂ ಹೋಗೋದಕ್ಕೆ ಅವಕಾಶ ಇಲ್ಲ, ಚರಂಡಿ ವ್ಯವಸ್ಥೆಗಳು ಸೂಕ್ತವಾಗಿಲ್ಲ, ಮತ್ತು ತಗ್ಗು ಪ್ರದೇಶ ಅನ್ನೋ ಕಾರಣಕ್ಕಾಗಿ ನೀರು ಇಲ್ಲಿಂದ ಹೊರಗಡೆ ಹೋಗ್ತಾ ಇಲ್ಲ ಅಂತೇಳಿ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂಥದ್ದು. ಇನ್ನು ಇಲ್ಲಿ ವಾಹನ ಸವಾರರು ಕೂಡ ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ. ಸರಿಗ ಬೆಳಗ್ಗೆಯಿಂದಲೂ ಕೂಡ ಇಲ್ಲಿ ನೀರು ತುಂಬಿಕೊಂಡಿದೆ, ಇಷ್ಟೊಂದು ಅಂದರೆ ನೀರು ತುಂಬಿಕೊಂಡಿದೆ, ಅಲ್ಲಿ ಮೆಟ್ರೋ ಸ್ಟೇಷನ್ ತನಕ ನೀರು ಹೋಗಿರುವಂಥದ್ದು. ಏನು ಹೇಳ್ತೀರಾ ಸರ್? ಯಾರಿಗೆ ಏನಂತೇಳ ಸರ್, ಯಾವ ಅಧಿಕಾರಿಗಳು ಬಂದರು ಇದೇ ಗೋಳು, ಯಾವ ಸರ್ ಆ ಸರ್ಕಾರ ಈ ಸರ್ಕಾರನ ಹೇಳೋದಷ್ಟೇ ಜನಗಳು. ಜನಸಾಮಾನ್ಯರಿಗೆ ಪ್ರಾಬ್ಲಮ್, ಯಾವ ಸರ್ಕಾರ ಬಂದರೆ ಅವ್ರು ಚೆನ್ನಾಗಿ ಅವ್ರ ಸಂಸಾರ ಅವ್ರ ಫ್ಯಾಮಿಲಿ ಚೆನ್ನಾಗಿದೆ. ಇಲ್ಲಿ ಜನಸಾಮಾನ್ಯದಿಂದನೇ ಪ್ರಾಬ್ಲಮ್ ಆಗ್ತಿರೋದು. ಇವಾಗ ಆಟೋ ಡ್ರೈವರ್ಗಳು ಒಂದು ಕೇಳ್ತಾರೆ, ಕರ್ದಿ ಕಡೆ ಬರೋಲ್ಲ ಅಂತಾರೆ, ಕರ್ದಿ ಕಡೆ ಪ್ಯಾಸೆಂಜರ್ ಹಾಕೋದು ಏನು ಮಾಡೋದು? ಇಲ್ಲಿ ನಿಂತವ್ರ ಗಾಡಿಗಳು ಅದೊಂದು ಹೇಳ್ದು ಮ್ಯಾನ್ ಎದುರು ಆಟೋ ಡ್ರೈವರ್ ಸರಿ ಇಲ್ಲ, ಆಟೋ ಡ್ರೈವರ್ ಸರಿ ಇಲ್ಲ, ಏನು ಸರಿ ಇಲ್ಲ? ರೋಡ್ ಎಲ್ಲ ಕಡೆ ಚೆನ್ನಾಗಿದೆಯಾ? ಯಾವ ಸರ್ಕಾರ ಬಂದು ತಾನೆ ರೋಡ್ ಮಾಡ್ತಾರೆ?
ಅವ್ರೇನೋ ಬಿಟ್ಟಿ ಬಗ್ಗೆ ಕೊಡ್ತೀವಿ ಅಂತಾರೆ. ಅದೇ ಬಿಟ್ಟಿ ಬಗ್ಗೆ ಕೊಟ್ಟು ರೋಡ್ ಮಾಡಲಿ ಚೆನ್ನಾಗೆ, ನಾವು ಕೇಳೋದಷ್ಟೇ ಸರ್. ಬಿಟ್ಟಿ ಬಗ್ಗೆ ಯಾವುದೇ ಬೇಡ, ಏನು ಅವ್ರು ಕೊಟ್ಟರೆ ಅಂತಲೇ ಎಲ್ಲೂ ಹೋಗಲ್ಲ, ಹೋಗ್ಬೇಕಂದ್ರೆ ಕೂಡ ಎಲ್ಲ ಕೂಡ ಹೋಗ್ತಾರೆ. ಈ ಬಿಟ್ಟಿ ಬಗ್ಗೆ ಕೊಟ್ಟು ಏನು ಪ್ರಯೋಜನ? ಅದೇ ಬಂದು ಬಿಟ್ಟಿ ಬಗ್ಗೆ ಎಷ್ಟು ಕೋಟಿ ಖರ್ಚಾಗುತ್ತೆ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಎಷ್ಟು ಕೋಟಿ ಖರ್ಚಾಗುತ್ತೆ. ಅದೇ ಬಂದು ರೋಡ್ಗಳು ಚೆನ್ನಾಗಿ ಮಾಡಲಿ, ಅವು ಅದೇ ಸರ್ಕಾರ ಬರ್ತಾ ಅವ್ರೇನು ಎಲೆಕ್ಷನ್ ಟೈಮಲ್ಲಿ ದುಡ್ಡು ಖರ್ಚು ಮಾಡಬೇಕು ಅಂತಾರಲ್ಲ, ಅದು ಖರ್ಚು ಮಾಡೋ ಅವಶ್ಯಕತೆ ಬರೋಲ್ವಲ್ಲ. ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ರೋಡ್ಗಳು ಚೆನ್ನಾಗಿ ಮಾಡಿಬಿಟ್ರೆ. ಇದು ಇಲ್ಲಿನ ಸ್ಥಳೀಯರು ಹೇಳುವಂಥದ್ದು ಅಂದರೆ